subscribe now and press the bell icon. Never miss an update. It's Manipal Kitchen Rahakarige Swagata. Ivattu nanu nimge Shivaratri prayukta Hurigadale Tambittu anta heltaralla adu hege madodu anta heltini. Adakke nodi 1/3 cup ಕಡಲೆಕಾಯಿ ಬೀಜನ ಲೋ ಫ್ಲೇಮಲ್ಲಿ ಹಾಕ್ಬಿಟ್ಟು ಒಂದು ಪ್ಯಾನ್ಮಲ್ಲಿ ಇಡಿ. 4-5 ನಿಮಿಷದ ತನಕ ಚೆನ್ನಾಗಿ ಅದನ್ನು ಹುರ್ಕೊಳ್ಳಿ. ಸಿಪ್ಪೆ ಹೋಗಬೇಕು ಮತ್ತು ಪರಿಮಳಯುಕ್ತ ಆಗಬೇಕು, ಕ್ರಿಸ್ಪಿ ಆಗಬೇಕು ಅಷ್ಟೊ ತನಕ ಮಾಡಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ, ಸಿಪ್ಪೆ ಚೆನ್ನಾಗಿ ಹೋಗ್ತಾ ಇದೆ ಮತ್ತು ಹುರಿದು ಬಂದಿದೆ, ಅರೋಮೆಟಿಕ್ ಆಗಿದೆ. ಈಗ ಅದನ್ನು ಬೇರೆ ಪ್ಲೇಟಿಗೆ ತೆಗೆದಿಡಿ. ಅದಕ್ಕೆ ಒನ್ ಥರ್ಡ್ ಕಪ್ಪು ಅನ್ಪಾಲಿಶ್ಡ್ ಎಳ್ಳು ಹಾಕ್ಕೊಳ್ಳಿ, ಬಿಳಿ ಎಳ್ಳು ಅನ್ಪಾಲಿಶ್ಡ್ ಅದು. ಅದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡಿ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು 4-5 ನಿಮಿಷ ಆಗುತ್ತೆ. ಕ್ರ್ಯಾಕಲ್ ಆಗಬೇಕು ಮತ್ತು ಅದು ಅರಳಿ ಬರಬೇಕು ಅಷ್ಟೊ ತನಕ ಮಾಡ್ಕೊಳ್ಳಿ. ಅದನ್ನು ಅಷ್ಟೇ ಒಂದು ಪ್ಲೇಟ್ಗೆ ತೆಗೆದಿಡಿ. ಈಗ 2 ಕಪ್ಪು ನಾನು ಅದನ್ನು ವಾಮಪ್ ಮಾಡಿದ್ದೀನಿ, ಮೊದಲೇ ಬಿಸಿ ಮಾಡಿದ್ದೀನಿ. ಬಿಸಿ ಮಾಡಿದ್ದು ತಣ್ಣಗಾದ ಮೇಲೆ ಅದನ್ನು ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ. ಹುರಿಗಡಲೆನ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಫೈನಾಗಿ ಅದನ್ನು ಪೌಡ್ರ್ ಮಾಡ್ಕೊಳ್ಳಿ. ಅದೊಂದು ಸೈಡ್ಗಿಡಿ. ಹಾಗೆ ಅರ್ಧ ಇದೆಯಲ್ಲ ಎಳ್ಳು, ಅರ್ಧದಷ್ಟು ಹುರಿದಿದ್ದ ಎಳ್ಳು ಮತ್ತು ಅರ್ಧದಷ್ಟು ಉಳಿದಿದ್ದು ಕಡಲೆಕಾಯಿ ಬೀಜನ ಸಿಪ್ಪೆ ತೆಗೆದಿದ್ದನ್ನು ಹಾಕ್ಕೊಂಡು ಬ್ಲೆಂಡರ್ ಬೌಲ್ಗೆ ಹಾಕ್ಕೊಂಡು ಎರಡನ್ನೂ ಒಟ್ಟಿಗೆ ಪೌಡ್ರ್ ಮಾಡ್ಕೊಳ್ಳಿ. ಈಗ ನಾವು ಪೌಡ್ರ್ ಮಾಡಿದ ಹುರಿಗಡಲೆ ಇದೆಯಲ್ಲ ಅದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ. ಹಾಗೆ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿದ್ದು ಪೀನಟ್ಟು, ಕಡಲೆಕಾಯಿ ಬೀಜ ಮತ್ತು ಎಳ್ಳು ಅದನ್ನು ಆ ಬೌಲ್ಗೆ ಹಾಕ್ಕೊಳ್ಳಿ, ಹುರಿಗಡಲೆ ಹಾಕಿ ಪುಡಿ ಹಾಕಿದ ಬೌಲ್ಗೆ. ಹಾಗೆ ಉಳಿದಿದ್ದು ಪೌಡ್ರ್ ಮಾಡದೇ ಇರೋದು ಇದಿರೋದಲ್ಲ ಹುರಿದಿರೋದು ಎಳ್ಳು ಅದನ್ನು ಹಾಕ್ಕೊಳ್ಳಿ, ಮತ್ತು ಉಳಿದಿರೋ ಕಡಲೆಕಾಯಿ ಬೀಜ ಅದನ್ನು ಹಾಕ್ಕೊಳ್ಳಿ ಅರ್ಧದಷ್ಟು. ಆಮೇಲೆ ಅದಕ್ಕೆ 1/2 ಕಪ್ಪು ಎಲ್ಲ ಅದು ಬ್ರೌನ್ ಪಾರ್ಟ್ ಇರುತ್ತಲ್ಲ ಕೊಬ್ಬರಿದು ಅದು ತೆಗೆದುಬಿಟ್ಟು ಅದನ್ನು ಗ್ರೇಟ್ ಮಾಡಿ ಹಾಕಿದ್ದೀನಿ, ಅದು 1/2 ಕಪ್ ಹಾಕ್ಕೊಳ್ಳಿ. ಮತ್ತು 1/2 ಕಪ್ಪು ಅದು ಹಾಗೆ ಬ್ರೌನ್ ಪಾರ್ಟ್ ತೆಗೆದು ಬಿಳಿ ಪಾರ್ಟ್ ಮಾತ್ರ ಸ್ಲೈಸ್ ಮಾಡಿರೋದು ಹಾಕಿದ್ದೀನಿ, ಅದು ಕೊಪ್ರ ಸ್ಲೈಸಸ್ ಹಾಕ್ಕೊಳ್ಳಿ. ಮತ್ತು 1 ಟೀಸ್ಪೂನ್ ಅದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಸ್ಪೂನಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇದೇ ಪ್ರೀ ಲಡ್ಡು ಮಿಕ್ಸ್ ಅಂದರೆ ಇದಕ್ಕೆ ಬೆಲ್ಲ ಹಾಕಿಲ್ಲ ಅಲ್ವಾ, ಅದಕ್ಕೆ ಬೆಲ್ಲ ಹಾಕದೇ ಇರುವ ಮಿಕ್ಸ್ ಅಂತ ಹೇಳೋದು. ಓಕೆ, ಹಾಗೆ ಇದು ಪ್ರೀ ಲಡ್ಡು ಮಿಕ್ಸ್. ಇವಾಗ ಬೆಲ್ಲ ಕರಗಿಸೋಣ. 1/3 ಕಪ್ಪು ನಾನು ಬಿಸಿನೀರು ಹಾಕಿದ್ದೀನಿ ಬೇಗ ಕರಲಿ ಅಂದ್ಬಿಟ್ಟು. ಒಂದು ಪ್ಯಾನಲ್ ಹಾಕ್ಕೊಂಡು ಅದಕ್ಕೆ 1¾ ಕಪ್ಪು ಕಟ್ ಮಾಡಿರುವಂತಹ ಚಾಪ್ ಮಾಡಿರುವಂತಹ ಬೆಲ್ಲ ಹಾಕ್ಕೊಳ್ಳಿ. ಕೈ ಇದರಿಂದ ಸ್ಪ್ಯಾಟ್ ಇದರಿಂದ ಕರಗಿಸ್ತಾ ಕೈ ಆಡಿಸ್ತಾ ಇರಿ. ಇವಾಗ ನೋಡಿ ಕರಗತ್ತೆ, ಕರಗ್ತಾ ಇದೆ ನೋಡಿ, ಇವಾಗ ಕರಗ್ತು ನೋಡಿ, ಇವಾಗ ಕರಗ್ಬಿಡತ್ತೆ. ಈಗ ಅದನ್ನು ಒಂದು ಜರಡಿಲಿ ಹಿಡಿಬೇಕಾಗತ್ತೆ, ಯಾಕಂದರೆ ಏನಾದರೂ ಗಲೀಜ್ ಗಿಲೀಜ್ ಇಂಪ್ಯೂರಿಟೀಸ್ ಎಲ್ಲ ಇರುತ್ತಲ್ಲ ಅದನ್ನು ಪಾಸ್ ಥ್ರೂ ಮಾಡ್ಕೊಳ್ಳಿ. ಚೆನ್ನಾಗಿ ಪೂರ್ತಿ ಎಲ್ಲ ಸೇವ್ ಮಾಡಿಬಿಟ್ಟಿದ್ದೀವಿ ನೋಡಿ, ಕಂಪ್ಲೀಟಾಗಿ ಸೇವ್ ಮಾಡಿದ್ವಿ ಹೌದಾ, ಜರಡಿ ಹಿಡಿದ್ವಿ. ಇದಕ್ಕೆ ಪಾಕ ಮಾಡೋ ಅಗತ್ಯ ಇಲ್ಲ ಈ ಉಂಡೆಗೆ, ಯಾಕಂದರೆ ಪಾಕ ಮಾಡಿದರೆ ಉಂಡೆ ಗಟ್ಟಿಯಾಗ್ಬಿಟ್ಟು ತಿನ್ನೋಕ್ಕಾಗೋದಿಲ್ಲ. ಇವಾಗ ಏನು ಮಾಡಬೇಕು ಅಂದರೆ ನೀವು ಒಂದು ಸೈಡ್ನಲ್ಲಿ ಸ್ವಲ್ಪ ಕರಗಿಸಿದ ಬೆಲ್ಲನ ಹಾಕ್ಕೊಂಡು ಎಷ್ಟು ಪಾರ್ಟ್ ಇದೆಯೋ ಅಷ್ಟು ಪಾರ್ಟಿಗೆ ಸ್ವಲ್ಪ ಹಾಕ್ಕೊಂಡು ನಮಗೆ ಎಷ್ಟು ದೊಡ್ಡ ಲಾಡು ಮಾಡಬೇಕು ಅಂತ ಅನ್ಸುತ್ತೋ ಅಷ್ಟು ದೊಡ್ಡ ಲಾಡು ಮಾಡಬೇಕು. ಸ್ವಲ್ಪ ತಣ್ಣಗಾಗುತ್ತೆ ಅಷ್ಟೊತ್ತಿಗೆ ಬೆಲ್ಲ ಕರಗಿಸಿರೋದು. ಹಾಗೆ ಎಲ್ಲದಕ್ಕೂ ಹಾಗೆ ಮಾಡಬೇಕು. ಇವಾಗ ಒಂದು ಮಾಡೋದು ತೋರಿಸ್ತೀನಿ ನೋಡಿ ನಾನು, ನಿಮ್ಗೆ ಎಷ್ಟು ದೊಡ್ಡ ಲಡ್ಡು ಮಾಡಬೇಕು ಅನ್ಸುತ್ತೋ ಅಷ್ಟು ಹಿಟ್ಟನ್ನ ತೊಗೊಂಡು ರೌಂಡಾಗಿ ಲಡ್ಡು ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಹಾಗೆ ಮಾಡ್ಕೊಳ್ಳಿ, ಫಸ್ಟ್ ಕ್ಲಾಸಾಗಿ ಕಟ್ಟಕ್ಕೆ ಬರುತ್ತೆ. ಇದಕ್ಕೆ ತುಪ್ಪ ಗಿಪ್ಪ ಏನೂ ಬೇಡ ನೋಡಿ. ಹಾಂ, ಮಾತ್ರ ತುಂಬ ಶೆಲ್ಫ್ ಲೈಫ್ ಇಲ್ಲ, ಇದಕ್ಕೆ ಒಂದು 15 ದಿವಸ ಹೊರಗಡೆ ಉಳಿಯುತ್ತೆ. ಇವಾಗ ಎಲ್ಲದಕ್ಕೂ ಮಾಡಿದ್ಮೇಲೆ ಉಳಿದಿರೋ ಒಂದೇ ಒಂದು ಲಡ್ಡು ಇವಾಗ ಮಾಡ್ತಾಯಿದ್ದೀನಿ ನೋಡಿ, ಎಲ್ಲ ಮಾಡಿದ್ದೀನಿ ನೋಡಿ, ಲಾಸ್ಟ್ ಲಾಡು ಇದು ನೋಡಿ ಹೌದಾ. ಅದನ್ನು ಇವಾಗ ಅದೇ ಪ್ಲೇಟಲ್ಲಿದೆ, ಒಂದು 25-26 ಲಾಡು ಆಗುತ್ತೆ ನಿಮಗೆ. ಹಾಂ, ನೀವು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ ನೋಡಿ. ಇವಾಗ ಅದು ಮುರಿದು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಎಲ್ಲರೂ ತಿನ್ಬೋದು, ಹಲ್ಲಿಲ್ಲದೆ ಇರೋರು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಾಗುತ್ತೆ. ಓಕೆ, ಇದು ಶಿವರಾತ್ರಿ ಪ್ರಯುಕ್ತ ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ಮತ್ತು ಕೆಲವು ಒಂದು ತಂಬಿಟ್ಟು ಲಿಂಕ್ ಹಾಕಿರ್ತೀನಿ ನನ್ನ ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಬಾಯ್.